ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಏನು ಇವರು ಪದೇ ಪದೇ ಹಿಂಗೆ ವೀಡಿಯೋಗಳು ಅಪ್ಲೋಡ್ ಮಾಡ್ತಾ ಇದ್ದಾರೆ ಅಂತ. ಇದೊಂದು ತುಂಬ ಇಂಪಾರ್ಟೆಂಟ್ ಟಾಪಿಕ್ಕು, ರೆಸ್ಪಿರೇಟ್ರಿ ಪ್ರಾಬ್ಲಮ್ ಅನ್ನೋದು ಅಕ್ಕಿಗಳಿಗೆ. ಈ ಸೀಸನಲ್ಲಿ ಸುಮಾರು ದಾವಡಿಗಳಿಗೆ ಬ್ರೀತಿಂಗ್ ಪ್ರಾಬ್ಲಮ್ ಆಗಿ ಅಕ್ಕಿಗಳು ಸುಮಾರು ಹೋಗ್ತಾ ಇದ್ದಾವೆ. ಯಾವ ನಾಟಿ ಔಷಧಿಗೂ ನಿಲ್ತಾಯಿಲ್ಲ, ಆಮೇಲೆ ಇಂಗ್ಲೀಷ್ ಮೆಡಿಸಿನ್ಸ್ಗೂ ನಿಲ್ತಾಯಿಲ್ಲ. ಅದರದ್ದೊಂದು ರೀಸೆಂಟಾಗಿ ಹಿಂಗೆ ನಮ್ಮ ಫ್ರೆಂಡ್ ದಾವಡಿಯಲ್ಲಿ ಒಂದು ಅಕ್ಕಿಗೆ ಈ ರೀತಿ ಪ್ರಾಬ್ಲಮ್ ಆಗಿತ್ತು. ಅದನ್ನು ತೊಗೊಂಬಂದೆ. ನೋಡಿ, ಇಲ್ಲಿ ಇದ್ರ ಬಾಯಲ್ಲಿ ಫ್ಲೆಮ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ, ಇದು ಕಫ ಅಂತಾರೆ. ಇದೆಲ್ಲ ಒಂಥರ ರೆಸ್ಪಿರೇಟರಿ ಸಿಸ್ಟಮ್ಗೆ ಅಂಟ್ಕೊಂಡ್ಬಿಟ್ಟಿರ್ತದೆ, ಸಿವಿಯರ್ ಕೋಲ್ಡ್ ಜಾಸ್ತಿಯಾಗಿ. ಆದ್ದರಿಂದ ಅಕ್ಕಿಗಳಿಗೆ ಬ್ರೀತಿಂಗ್ ಪ್ರಾಬ್ಲಮ್ ಬರುತ್ತೆ. ಅದನ್ನು ಮೆಲ್ಟ್ ಮಾಡಿಬಿಟ್ರೆ ಅಕ್ಕಿಗಳನ್ನ ಬದುಸ್ಕೋಬೋದು. ಈ ರೀತಿ ಇದು ಅದೊಂದು ಪುಕ್ಕ ತೊಗೊಂಡು ಗಂಟ್ಲಲ್ಲೂ ಹಾಕಿ ಕ್ಲೀನ್ ಮಾಡಿದ್ದೀನಿ. ಅದು ವೈಲೇಷನ್ ಆಗುತ್ತೆ ಅಂದ್ಬಿಟ್ಟು, ಪ್ರಾಣಿ ಹಿಂಸೆ ಅಂತೇಳಿ ಇದಾಗತ್ತೆ ಅಂದ್ಬಿಟ್ಟು ನಾನು ಅದನ್ನು ತೋರಿಸಿಲ್ಲ. ಜಸ್ಟ್ ಮೇಲೆ ಬೀಕ್ ಹತ್ರ, ಅಂದರೆ ಅದೇನಂತಾರೆ ನೋಡಿ, ಈ ರೀತಿ ಬರ್ತದೆ ವೈಟ್ ಕಲರ್ದು. ಇದನ್ನು ಫ್ಲೆಮ್ ಅಂತ ಕರೀತಾರೆ. ಇದೆಲ್ಲ ಬಾಯೆಲ್ಲ ತುಂಬ್ಕೊಂಡ್ಬಿಡ್ತದೆ. ಬಾಯಿಗೆ ಯಾವಾಗ ಬರ್ತದೆ ಅಂದರೆ ಒಳಗಡೆ ಎಲ್ಲ ಜಾಸ್ತಿ ಆದಾಗ ಸ್ಪ್ರೆಡ್ ಆಗೋದು ಅದು ಇನ್ಫೆಕ್ಷನ್ನು. ಈ ರೆಸ್ಪಿರೇಟ್ರಿ ಸಿಸ್ಟಮು, ಆಮೇಲೆ ಈ ಶ್ವಾಸಕೋಶದ ನಾಳಗಳಂತ ಏನು ಕರಿತೀವಿ, ಅಲ್ಲೆಲ್ಲ ಈ ರೀತಿ ಕಟ್ಕೊಂಡ್ಬಿಟ್ಟಾಗ ಅಕ್ಕಿಗೆ ಉಸಿರಾಡೋಕ್ಕೆ ಕಷ್ಟ ಆಗ್ತದೆ. ಸೊ ಆವಾಗ ಅಕ್ಕಿ ಬಾಯಲ್ಲಿ ಉಸಿರಾಡೋಕ್ಕೆ ಸ್ಟಾರ್ಟ್ ಮಾಡ್ತದೆ. ಅದು ಇನ್ಫೆಕ್ಷನ್ ಸ್ಪ್ರೆಡ್ ಆಗ್ತಾ ಆಗ್ತಾ ಬಾಯಲ್ಗಡೆನೂ ಬೆಳ್ಕೊಂಡ್ಬಿಡ್ತದೆ. ಬೆಳ್ಳಗೆ, ಇಲ್ಲಾಂದರೆ ಯೆಲ್ಲೋ ಕಲರು, ಒಂಥರ ಪಾಚಿ ಥರ ಅಂಟ್ಕೊಂಡ್ಬಿಟ್ಟಿರ್ತದೆ. ಇದು ಕ್ಯಾಮ್ರಾ ಸ್ವಲ್ಪ ಡಲ್ಲಿದೆ ವೀಡಿಯೋ, ಅದರಿಂದ ಕ್ಲಾರಿಟಿ ಇಲ್ಲ. ಬಟ್ ನೋಡಿ, ನಿಮ್ಮ ಅಕ್ಕಿಗಳಿಗೇನೆ ರೆಸ್ಪಿರೇಟ್ರಿ ಪ್ರಾಬ್ಲಮ್ ಇರೋಂಥ ಅಕ್ಕಿಗಳಿಗೆ ಈ ರೀತಿ ಇರ್ತದೆ. ಸೊ ಏನು ಮಾಡಿದೆ, ಲಾಫ್ಟಲ್ಲಿ ಅಕ್ಕಿಗಳು ನೋಡೋವಾಗ ಈ ಒಂದು ಹೆಣ್ಣು ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು, ಹಳೆ ಹೆಣ್ಣು. ಅವರು ಎಲ್ಲೂ ವೀಡಿಯೋ ಹಾಕಲ್ಲ. ನಾನು ಅದಕ್ಕೆ ಅಕ್ಕಿದು ಫುಲ್ ವೀಡಿಯೋ ತೋರಿಸ್ತಾ ಇಲ್ಲ, ಯಾಕಂದರೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂದಮೇಲೆ ನಾವು ಇನ್ನೊಬ್ರು ಅಕ್ಕಿನ ತೋರಿಸೋದು ತಪ್ಪಾಗುತ್ತೆ. ಸೊ ಅದಕ್ಕೆ ಅದರದ್ದು ತಲೆ ಮಾತ್ರ ಕಾಣಿಸೋ ಥರ ಅಡ್ಜಸ್ಟ್ ಮಾಡಿದ್ದೀನಿ. ಇದಕ್ಕೆ ಬ್ರೀತಿಂಗ್ ಇಶ್ಯೂ ಇತ್ತು, ವೈಟು ಪಾಚಿ ಕಾಣಿಸ್ತಾ ಇತ್ತು. ಈಗಲೂ ಅವ್ರ ಲಾಫ್ಟಲ್ಲಿ ಒಂದು 2-3 ಪಟ್ಟಾಗೆ ಬ್ರೀತಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಅದು ಎಲ್ಲೂ ಬದುಕ್ತಾ ಇಲ್ಲ. ನಾನು ಸೊ ಏನು ಮಾಡಿದೆ, ಈ ಹೆಣ್ಣು ಸಾಯಬಾರ್ದು, ಇದು ಒಳ್ಳೆ ಹೆಣ್ಣು ಚೆನ್ನಾಗಿದೆ ಅಂದ್ಬಿಟ್ಟು ಓಲ್ಡ್ ಬ್ಲಡ್ ಲೈನ್ ಅಂದ್ಬಿಟ್ಟು ಎತ್ಕೊಂಬಂದು ಟ್ರೀಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನೋಡಿದೆ ಒಂದು ಕಫ ಜಾಸ್ತಿ ಆಗೋಯ್ತು, ಬಾಯಲ್ಲಿ ಉಸಿರಾಡೋದು. ಈ ರೀತಿ ಈ ಫ್ಲೆಮ್ ಬಾಯಿ ತುಂಬ ತುಂಬ್ಕೊಂಡ್ಬಿಟ್ಟಿತ್ತು. ಇದು 2ನೇ ದಿನ ನಾನು ಟ್ರೀಟ್ ಮಾಡಿದಾಗ ಇದು ಈ ರೀತಿ ಒಂದು 3 ಡೇಸ್ ತೆಗೆದೆ, ಕ್ಲೀನ್ ಮಾಡಿದೆ. ಆಮೇಲೆ ಇದಕ್ಕೆ ನಮ್ಮದು ಆಯುರ್ವೇದಿಕ್ದು ಈ ಕಫನ ಕರಗಿಸೋದಕ್ಕೆ ಒಂದು ಆಯುರ್ವೇದಿಕ್ ಔಷಧಿ ಮಾಡಿಕೊಂಡೆ ನಾನು. ಅದು ಇದೇ ವಿಡಿಯೋದಲ್ಲಿ ತೋರಿಸಿದ್ದೀನಿ ಏನೇನು ಐಟಮ್ ಹಾಕಿದ್ದೀನಿ ಅಂತ. ಒಂದು ರೀತಿ ಕಷಾಯ ಮಾಡಿಕೊಂಡು ಅದನ್ನ ಡೈಲಿ ಬೆಳಗ್ಗೆ 1 ml, ಸಾಯಂಕಾಲ 1 ml ಕುಡಿಸ್ತಾ ಬಂದೆ. ಬಟ್ ಏನು ಕಡಿಮೆ ಆಗಲಿಲ್ಲ. ಇದು ಮಾತ್ರ ಕಫ ಕಡಿಮೆ ಆಯಿತೇ ಹೊರತು ರೆಸ್ಪಿರೇಟ್ರಿ ಪ್ರಾಬ್ಲಮ್ ಮಾತ್ರ ಕಡಿಮೆ ಆಗಲಿಲ್ಲ. ಆಮೇಲೆ ನಮ್ಮ ಫ್ರೆಂಡ್ಸ್ ಲಾಫ್ಟ್ಸ್ಗೂ ಹೇಳಿದ ಕಡೆನೂ ಅವರು ಸೇಮ್ ನಮ್ಮದು ಆಯುರ್ವೇದಿಕ್ ಮೆಡಿಸಿನೇ ಕೊಟ್ಟರು, ಏನೂ ಕಮ್ಮಿನೂ ಆಗಲಿಲ್ಲ. ಒಂದು 2-3 ಅಕ್ಕಿ ಸತ್ತು ಹೋಗ್ಬಿಟ್ವು. ಆಮೇಲೆ ಫೀಡ್ಬ್ಯಾಕ್ ಬಂದಮೇಲೆ ಇದೇನಿರ್ಬೋದಪ್ಪ ಪ್ರಾಬ್ಲಮ್ ಅಂತ ಹೆಂಗೂ ಈ ಅಕ್ಕಿ ಎತ್ಕೊಂಬಂದೆ. ಇದನ್ನ ಇವಾಗ ಟ್ರೀಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಇದು 3ನೇ ದಿನ. ಇದು ಒಂದು 80% ಕಡಿಮೆ ಆಯಿತು. ಸೇಮ್ ನಾಟಿ ಔಷಧಿಯಲ್ಲೇ ಕುಡಿಸ್ತಾ ಬಂದೆ. ಬಾಯಿ ಜಾಸ್ತಿ ಬಿಡ್ತಾಯಿಲ್ಲ ಈಗ, ಸುಮ್ಮನೆ ನಾರ್ಮಲಾಗೇ ಇರ್ತದೆ. ಬಟ್ ಅದಕ್ಕಾದರೂ ಬ್ರೀತಿಂಗ್ ಪ್ರಾಬ್ಲಮ್ ಇದೆ ಅಂತ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇರೋರಿಗೆ ಈಸಿಯಾಗಿ ಐಡೆಂಟಿಫೈ ಮಾಡ್ತಾರೆ. ಹೊಸಬ್ರಿಗೆ ಗೊತ್ತಾಗಲ್ಲ, ಅಕ್ಕಿ ನಾರ್ಮಲಾಗೇ ಇದೆ ಅಂದ್ಕೊತೀವಿ, ಬಟ್ ಅದರೊಳಗಡೆ ಇನ್ನೂ ಪ್ರಾಬ್ಲಮ್ ಇದೆ. ಸೊ ಅದನ್ನು ಯಾವ ರೀತಿ ಟ್ರೀಟ್ ಮಾಡಿದೆ ಅನ್ನೋದ್ರ ಬಗ್ಗೆ ತೋರಿಸ್ತೀನಿ. ಇದು ಬಾಲ ಕಿತ್ತಾಕಿದ್ದೀನಿ ಅಕ್ಕಿಗೆ. ಏನಕ್ಕೆ ಕಿತ್ತಾಕ್ತೆ ಅಂದರೆ, ಬೇದಿ ಮಾಡ್ಕೊತಾ ಇತ್ತು. ಈ ರೆಸ್ಪಿರೇಟ್ರಿ ಪ್ರಾಬ್ಲಮ್ ಇರೋದ್ರಿಂದ ಡೈಜೆಷನ್ ಸರಿಯಾಗಿ ಆಗದೆ ಬೇದಿ ಆಗ್ತಾಯಿತ್ತು. ನೋಡಿ, ಅದಕ್ಕೆಲ್ಲ ಇದು ನಾನೊಂದು ಆಯುರ್ವೇದಿಕ್ ಕಷಾಯ ಮಾಡ್ಕೊಂಡಿರೋದು. ಇದು ವಿಮರಲ್ ಅಲ್ಲ, ಇದೊಂದು ಆಯುರ್ವೇದಿಕ್ದು ಕಷಾಯ. ಅದು ಸ್ವಲ್ಪ ಘಾಟಿರ್ತದೆ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕುಡಿಸ್ಬೇಕಾಗಿ ಬರ್ತದೆ ಫ್ರೆಂಡ್ಸ್. ಅದಕ್ಕೆ ಹಂಗೆ ಕುಡಿಸ್ಬಿಟ್ರೆ ಆ ಘಾಟ್ಗೆ ಇನ್ನೂ ಇನ್ಫೆಕ್ಷನ್ ಜಾಸ್ತಿ ಆಗುತ್ತೆ, ಬ್ರೀತಿಂಗ್ ಪ್ರಾಬ್ಲಮ್ ಜಾಸ್ತಿ ಆಗಿಬಿಡತ್ತೆ. ಸೊ ಅದನ್ನು ಡೈಲಿ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ 3 ಟೈಮು 1 ml ಕುಡಿಸ್ತಾ ಬಂದರೆ ಅಕ್ಕಿ ಡೈಜೆಷನ್ ಇಂಪ್ರೂವ್ ಆಗೋಯ್ತು. ಆಮೇಲೆ ಫ್ಲೆಮ್ಮು ಕಮ್ಮಿ ಆಗೋಯ್ತು. ಫ್ಲೆಮ್ ಅಂದರೆ ಕಫ, ಬಾಯಲ್ಲಿ ಕಟ್ಟೋದೆಲ್ಲ ಕಮ್ಮಿ ಆಯಿತು. ಆಮೇಲೆ ಆದ್ರೂ ಬ್ರೀತಿಂಗ್ ಪ್ರಾಬ್ಲಮ್ ನಿಲ್ತಿಲ್ಲ ಅಂದ್ಬಿಟ್ಟು ಸ್ವಲ್ಪ ಇಂಗ್ಲೀಷ್ ಮೆಡಿಸಿನ್ ನಾನು ಫಸ್ಟ್ ಟೈಮ್ ಯೂಸ್ ಮಾಡಿದೆ. ಆ ಇಂಗ್ಲೀಷ್ ಮೆಡಿಸಿನ್ನು ಬಂದುಬಿಟ್ಟು ಮೊನಸೆಫ್ ಅಂತ. ಆಮೇಲೆ ಇನ್ನೊಂದು ಡ್ರಾಪ್ಸ್ ಮುಕ್ಯಾರಿಲ್ ಅಂತ ಬರ್ತದೆ. ಅದು ಸಿರಪ್ ಈಗ ತೋರಿಸ್ತೀನಿ ನಾನು. ಅದಕ್ಕೆ ಯೂಸ್ ಮಾಡಿದ್ದ ಟ್ಯಾಬ್ಲೆಟ್ ಬಂದ್ಬಿಟ್ಟು ನೋಡಿ, ಇಲ್ಲಿದೆ ಮೊನಸೆಫ್ ಅಂತ. ಇದು ಅಷ್ಟೇ, ಈ ಬ್ರಾಂಚಿಟಿಸ್ ಪ್ರಾಬ್ಲಮ್ಗೆ ಏನಾದರೂ ಇದ್ದರೆ ಆ್ಯಂಟಿಬಯೋಟಿಕ್ ಇದು.
ಮೋನೋಸೆಫ್ ಓ ಅಂತ 200 mg ಬರ್ತದೆ ಟ್ಯಾಬ್ಲೆಟ್. ಇದು ಸ್ವಲ್ಪ ಕ್ಲಿಯರ್ ಮಾಡ್ತೀನಿ ನೋಡಿ. ಈಗ ಕ್ಲಿಯರಾಗಿ ಕಾಣಿಸ್ತದೆ ಮೋನೋಸೆಫ್ ಅಂತ. ಇದು ಚೆನ್ನಾಗಿ ವರ್ಕ್ ಮಾಡ್ತಾಯಿದೆ. ಯಾರ್ಯಾರು ಲಾಫ್ಟಲ್ಲಿ ಈಗ ಬ್ರೀತಿಂಗ್ ಪ್ರಾಬ್ಲಮ್ ಇದೆ ಅವರು ಇದನ್ನು ಯಾವ ರೀತಿ ಕೊಟ್ಕೋಬೇಕನ್ನೋದನ್ನ ನೋಡಿ. ಇದು ಜಾಸ್ತಿ ಇದು ಸ್ಟೆರಾಯ್ಡ್ ಏನಲ್ಲ, ಇದು ಆ್ಯಂಟಿಬಯೋಟಿಕ್. ಇದನ್ನು ನೀವು 4 ಭಾಗ ಮಾಡಿಬಿಟ್ಟು 4 ಭಾಗದಲ್ಲಿ ಮತ್ತೆ 1 ಭಾಗ ಡೋಸ್ ಪವರ್ ಇರೋದ್ರಿಂದ 1/4 ಭಾಗ ಕೊಡಬೇಡಿ. 1/4 ಭಾಗದಲ್ಲಿ ಅರ್ಧ ಭಾಗ ಬೆಳಗ್ಗೆ ಆಮೇಲೆ ನೈಟು ಕೊಡ್ತಾ ಬರಬೇಕು. ಇದ್ರ ಜೊತೆಗೆ ಫ್ಲೆಮ್ ಕ್ಲಿಯರ್ ಮಾಡೋದಕ್ಕೆ ನಿಮಗೆ ನಾಟಿ ಮೆಡಿಸಿನ್ ಮಾಡ್ಕೊಳಕ್ಕಾಗಲಿಲ್ಲ ಅಂದರೆ ಫ್ಲೆಮ್ ಕ್ಲಿಯರ್ ಮಾಡೋದಕ್ಕೆ ಒಂದು ಡ್ರಾಪ್ಸ್ ತೋರಿಸ್ತೀನಿ ನಾನು. ಅಂದರೆ ಕಫನ ಕರಗಿಸೋದಕ್ಕೆ. ಕಫ ಯಾಕಂದರೆ ಇವಾಗ ಲಂಗ್ಸಲ್ಲಿ ಎಲ್ಲ ಸೇರ್ಕೊಂಡ್ಬಿಟ್ಟಿರೋದು, ಫುಲ್ ಎಲ್ಲ ಕಟ್ಕೊಂಡಿರ್ತದೆ, ಅದು ಬಿಡಲ್ಲ ಅಷ್ಟು ಈಸಿಯಾಗಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಈ ಬ್ರೀತಿಂಗ್ ಪ್ರಾಬ್ಲಮ್ ಇರೋವಂಥ ಅಕ್ಕಿಗಳನ್ನ ಎಸ್ಪೆಷಲಿ ಈ ಸೀಸನಲ್ಲಿ ನಾವು ಲಾಫ್ಟರು ಟ್ರೀಟ್ ಮಾಡೋವಾಗ ಮಾಸ್ಕ್ ಹಾಕ್ಕೊಳ್ಳಿ ದಯವಿಟ್ಟು. ಯಾಕಂದರೆ ಇದು ತುಂಬ ಡೇಂಜರಸ್, ಇದು ಮನುಷ್ಯರಿಗೆ ಸ್ಪ್ರೆಡ್ ಆಗಿಬಿಡ್ತದೆ. ಸೊ ಅದರಿಂದ ನೀವೇನು ಮಾಡಬೇಕು, ಯಾರ್ಯಾರು ಲಾಫ್ಟಲ್ಲಿ ಈಗ ಅಕ್ಕಿಗಳಿಗೆ ಬ್ರೀತಿಂಗ್ ಪ್ರಾಬ್ಲಮ್ ಇದೆ ಅವರು ಮಾಸ್ಕ್ ಹಾಕ್ಕೊಳ್ಳಿ. ಆಮೇಲೆ ಈ ಅಕ್ಕಿಗಳನ್ನ ಸಪ್ರೇಟಾಗಿ ಇಡಿ, ಅಕ್ಕಿಗಳಿಗೆ ಸ್ಪ್ರೆಡ್ ಆಗುತ್ತೆ ಇದು. ನನ್ನ ಲಾಫ್ಟಲ್ಲಿ ನಾನು ಆ್ಯಂಟಿವೈರಲ್ ರೆಸಿಸ್ಟೆಂಟ್ ಆಯುರ್ವೇದಿಕ್ ಗಿಡಮೂಲಿಕೆಗಳು ಯೂಸ್ ಮಾಡೋದ್ರಿಂದ ನಾನು ಲಾಫ್ಟಲ್ಲೇ ಇಟ್ಕೊಂಡು ಟ್ರೀಟ್ ಮಾಡ್ತಾಯಿದ್ದೀನಿ. ನನಗೆ ಯಾವ ಸ್ಪ್ರೆಡ್ ಆಗೋಲ್ಲ, ಯಾಕಂದರೆ ಇಮ್ಯುನಿಟಿ ಚೆನ್ನಾಗಿರ್ತದೆ ನನ್ನ ಅಕ್ಕಿಗಳಿಗೆ ನನ್ನ ಲಾಫ್ಟಲ್ಲಿ. ಸೊ ಯಾವುದೇ ಕಾಯಿಲೆ ಬಂದರೂ ನಾನು ಹೊರಗಡೆ ಇಡೋದಿಲ್ಲ, ಇಲ್ಲೇ ಇಟ್ಕೊತೀನಿ. ಅದು ಆ ಆ್ಯಂಟಿವೈರಲ್ ಆಯುರ್ವೇದಿಕ್ ವ್ಯಾಕ್ಸಿನ್ ಯಾವ ರೀತಿ ರೆಡಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದನ್ನು ಹಾಕ್ಕೊಳ್ಳಿ. ಅಕ್ಕಿಗಳಿಗೆ ಇಮ್ಯುನಿಟಿ ರೆಸಿಸ್ಟೆನ್ಸ್ ಚೆನ್ನಾಗಿರ್ತದೆ. ಒಂದು ಅಕ್ಕಿಗೆ ಇನ್ಫೆಕ್ಟ್ ಆದ್ರೂ ಬೇರೆ ಅಕ್ಕಿಗಳಿಗೆ ಸ್ಪ್ರೆಡ್ ಆಗೋಲ್ಲ. ನೋಡಿ, ಈ ಅಕ್ಕಿಗೆ ಪ್ರಾಬ್ಲಮ್ ಇದೆ, ಆದರೂ ನಾನೇನು ಅದನ್ನು ಆಚೆ ಹಾಕಲಿಲ್ಲ. ಒಳಗಡೆ ನನ್ನ ಲಾಫ್ಟಲ್ಲಿ ದೊಡ್ಡ ಅಕ್ಕಿಗಳ ಜೊತೆನೇ ಒಂದು ಗೂಡಲ್ಲಿ ಖಾಲಿ ಮಾಡಿಕೊಂಡು ಅದರಲ್ಲೇ ಬಿಟ್ಕೊಳ್ತಾ ಇದ್ದೀನಿ. ಇದು 5ನೇ ದಿನ 6ನೇ ದಿನ ಇದು ಟ್ರೀಟ್ಮೆಂಟ್ ಮಾಡ್ತಾಯಿದ್ದೀನಿ. ಏನೂ ಪ್ರಾಬ್ಲಮ್ ಇಲ್ಲ, ಬೇರೆ ಯಾವ ಅಕ್ಕಿಗೂ ಏನೂ ತೊಂದರೆ ಆಗಿಲ್ಲ, ಎಲ್ಲ ಚೆನ್ನಾಗೇ ಇದ್ದಾವೆ. ನೋಡಿ, ಇದೊಂದು ಡ್ರಾಪ್ಸ್ ತಗೊಂಡಿಕ್ಕೊಳ್ಳಿ, ಅಸ್ಕಾರಿಲ್ ಅಂತ, ಇಲ್ಲಾಂದರೆ ಮುಕ್ಯಾರಿಲ್ ಎಲ್ ಎಸ್ ಅಂತ ಬರ್ತದೆ. ಇದು ಫ್ಲೆಮ್ನ ಕರಗಿಸೋದಕ್ಕೆ ತುಂಬ ಹೆಲ್ಪ್ ಮಾಡ್ತದೆ. ಯಾರ್ಯಾರಿಗೆ ಈ ಆಯುರ್ವೇದಿಕ್ ಮಾಡ್ಕೊಳಕ್ಕಾಗಲ್ಲ ಅನ್ನೋರಿಗೆ ಅದು ಸಿರಪ್ನ ಒಂದು ಬೆಳಗ್ಗೆ 2 ಡ್ರಾಪು ನೈಟ್ 2 ಡ್ರಾಪ್ ಕೊಟ್ಕೊತ ಬರ್ಬೋದು. ಇಲ್ಲಾಂದರೆ ಆಯುರ್ವೇದಿಕ್ ಮಾಡ್ಕೊತೀರಂದರೆ ನೋಡಿ, ಇದು ಶುಂಠಿ ಎಲ್ಲ ಒಂದು 50 ಗ್ರಾಮ್ಸ್ ಕ್ವಾಂಟಿಟಿಯಲ್ಲಿ ತಗೊಳ್ಳಿ. ಇದು ಇದೇನಿದು ಸೋಂಪು ಅಂತಾರಲ್ಲ, ಸೋಂಪು. ಆಮೇಲೆ ಈ ಕರಿಮೆಣಸು ಇಲ್ಲಾಂದರೆ ಇಪ್ಪಲಿ ಅಂತ ಬರ್ತದೆ, ಇಪ್ಪಲಿ ಅಂತ ತಗೊಳ್ಳಿ. ಅದಾದಮೇಲೆ ಅಜ್ವೈನು, ಇದು ಒಂದು 20 ಗ್ರಾಮ್ಸ್ ತಗೊಳ್ಳಿ. 20 ಗ್ರಾಮ್ಸ್ ಇದು ಅಂದರೆ 50 ಗ್ರಾಮ್ಸ್ ಕ್ವಾಂಟಿಟಿಗೆ. ಇದೊಂದು 50 ಗ್ರಾಮ್ಸ್ ಬೆಲ್ಲ ಹಾಕ್ಕೋಬೇಕು. ಬೆಲ್ಲ ಏನಕ್ಕಂದರೆ ಗ್ಲೂಕೋಸ್ ಥರ ರೆಸಿಸ್ಟೆನ್ಸ್ ಪವರ್ ಕೊಡೋಕ್ಕೆ ಅಕ್ಕಿಗೆ. ಈ ಬ್ರೀತಿಂಗ್ ಪ್ರಾಬ್ಲಮಿಂದ ಅಕ್ಕಿ ಬಾಡಿಗೆ ಆಕ್ಸಿಜನ್ ಸಪ್ಲೈ ಕಡಿಮೆ ಆದಾಗ ತೊಂದರೆ ಆಗಬಾರ್ದು ಅಂದ್ಬಿಟ್ಟು ನಾವು ಆ ಬೆಲ್ಲ ಕೊಡ್ತೀವಿ ಗ್ಲೂಕೋಸ್ ಥರ. ಪ್ಲಸ್ ಇದು ಮೆಂತ್ಯ, ಆಯುರ್ವೇದದ ಸ್ವಲ್ಪ ಈಟು, ಅಕ್ಕಿ ಕೂಲ್ ಆಗಲಿ ಅಂದ್ಬಿಟ್ಟು ಮೆಂತ್ಯನ ಆ್ಯಡ್ ಮಾಡ್ಕೊತೀವಿ. ಇವೆಲ್ಲ ಬ್ರೀತಿಂಗ್ ಪ್ರಾಬ್ಲಮ್ಗೆ ತುಂಬ ಒಳ್ಳೆಯದು. ನೋಡಿ, ಇದು 4th ಡೇ ಆಫ್ ದಿ ಟ್ರೀಟ್ಮೆಂಟ್. ಇದು ನೋಡಿ, ಫ್ಲೆಮ್ ಎಲ್ಲ ಕ್ಲಿಯರ್ ಆಗಿಬಿಟ್ಟಿದೆ, ಎಲ್ಲೂ ಇಲ್ಲ. ಈಗ ಅಕ್ಕಿನೂ ರೆಡಿ ಆಗಿಬಿಟ್ಟಿದೆ. ಸೊ ಇಮಿಡಿಯೇಟಾಗಿ ಇದು ಯಾವಾಗ ಕ್ಯೂರ್ ಆಯಿತೋ ಆವಾಗ ನಾನು ನಮ್ಮ ಸಬ್ಸ್ಕ್ರೈಬರ್ಸು ನೋಡಿ ಅಕ್ಕಿಗಳು ಉಳಿಸ್ಕೊಳ್ಳಿ ಅನ್ನೋ ಒಂದು ಹತ್ರದಲ್ಲಿ ಈ ವಿಡಿಯೋನ ಮಾಡಿ ಹಾಕ್ತಾಯಿದ್ದೀನಿ. ನಾನು 5 ಡೇಸ್ ವೆಯ್ಟ್ ಮಾಡಿದೆ, ಯಾಕಂದರೆ ನನಗೂ ಗ್ಯಾರಂಟಿ ಇರಲಿಲ್ಲ. ಈ ಸತಿ ಬರ್ತಾರೋಂಥ ಪ್ರಾಬ್ಲಮ್ ತುಂಬ ಕೆಟ್ಟದಾಗಿದೆ. ನೋಡಿ, ಇದೊಂದು ಬಿಲ್ಪತ್ರೆ ಅಂತ ಕರೀತಾರೆ, ಪ್ಲಸ್ ತುಳಸಿ ಎಲೆ ಒಂದು ಇದು, ಅದ್ರದ್ದು ಬೇರುಗಳು ಹಾಕ್ಕೊಂಡ್ರು ಓಕೆ, ಚೆನ್ನಾಗಿ ನಡೀತದೆ. ಇದೆಲ್ಲ ಇಷ್ಟು ಐಟಮ್ ಹಾಕ್ಕೊಂಡು ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡು 1 ಲೀಟ್ರ್ ನೀರನ್ನ ಕುದಿಸಿದಾಗ ಒಂದು 500 ml ಇಲ್ಲ 250 mlಗೆ ಬಂದರೆ ಅದು ಕಷಾಯ ಆಗಿ ರೆಡಿ ಆಗ್ತದೆ. ತಣ್ಣಗಾದ್ಮೇಲೆ ಒಂದು ಬಾಟ್ಲಿಗೆ ಹಾಕ್ಕೊಂಡು ಇಕ್ಕೊಂಡು ನೀವು ಡೈಲಿ 1 ml ಸಾಯಂಕಾಲ 1 ml ಕುಡಿಸ್ತಾ ಬಂದರೆ ಫ್ಲೆಮ್ಮೆಲ್ಲ ಕರಗಿಬಿಡ್ತದೆ. ಫ್ಲೆಮ್ ಕರಗ್ತು ಅಂದರೆ ಅಕ್ಕಿ 90% ರೆಡಿ ಆದಂಗೆ. ಆಲ್ಮೋಸ್ಟ್ ನನಗೂ ಸ್ವಲ್ಪ ಭಯ ಆಗಿಬಿಟ್ಟಿತ್ತು ಈಗ, ಯಾಕಂದರೆ ಬರ್ತಾರಂಥ ಬ್ರೀತಿಂಗ್ ಪ್ರಾಬ್ಲಮ್ಸು ಸರಿ ಇಲ್ಲ, ಅಕ್ಕಿ ಸತ್ತೋಗ್ಬಿಟ್ರೆ ಹೆಂಗಪ್ಪ ಅವ್ರಿಗೆ ಮುಖ ತೋರಿಸೋದು ಅಂತ ಏನೋ ಧೈರ್ಯವಾಗಿ ಎತ್ಕೊಂಡು ಬಂದುಬಿಟ್ಟೆ. ಆಮೇಲೆ ಅಕ್ಕಿ ರೆಡಿ ಆಯಿತು, ನನಗೂ ಸಮಾಧಾನ ಆಯಿತು. ಈ ಮೆಡಿಸಿನ್ನು ಕೆಲಸ ಮಾಡ್ತಾರೆ ಅನ್ನೋ ಒಂದು ಗ್ಯಾರಂಟಿನೂ ಬಂತು. ಸೊ ಅದಕ್ಕೆ ಈಗ ಇದೇ ಸೇಮ್ ಅದನ್ನು ವೀಡಿಯೋ ಮಾಡಿ ಎತ್ತಿಕ್ಕೊಳ್ತಾ ಇದ್ದೆ ಡೈಲಿ ಯಾವ ರೀತಿ ಅಂತ. ನೋಡಿ, ಫಸ್ಟು ಸ್ಟಾರ್ಟಿಂಗಲ್ಲಿ ಫ್ಲೆಮ್ನ ತೆಗೆದಿದ್ದೆ, ಕಫಾನ. ನೋಡಿ, ಇವಾಗೆಲ್ಲೂ ಒಂಚೂರು ಕಾಣಿಸಲ್ಲ, ನಾನೇನು ಕ್ಲೀನ್ ಮಾಡಿಲ್ಲ, ಏನೂ ಇಲ್ಲ, ಆ್ಯಸ್ ಇಟ್ ಈಸ್ ಹಂಗೆ ಇದೆ. ಕಷಾಯನ ಮಾಡಿ ಕುಡಿಸ್ಕೊಂಡು
ಆ್ಯಂಟಿಬಯೋಟಿಕ್ ಒಂದು ಕೊಟ್ಕೊಂಬಂದೆ, ಇಂಗ್ಲೀಷ್ ಮೆಡಿಸಿನ್ ಪ್ಲಸ್ ಆಯುರ್ವೇದಿಕ್ ಎರಡೂ ಮಾಡ್ಕೊಂಬಂದೆ. ಅಕ್ಕಿ ರೆಡಿಯಾಗಿದೆ ಫ್ರೆಂಡ್ಸ್. ಯಾರಿಗಾದ್ರೂ ಪ್ರಾಬ್ಲಮ್ ಇದ್ದರೆ ಈ ರೀತಿ ರೆಡಿ ಮಾಡ್ಕೊಳ್ಳಿ.